ತೆಕ್ಕಿನಕೋಟೆ ತಾಲೂಕಿನ ಶಂಕಹಳ್ಳಿ ಗ್ರಾಮದ ಶಂಕಮ್ಮ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಶ್ರೀ ಶಕ್ತರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಡಿಯಲ್ಲಿ ಶಂಕಮ್ಮ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೈಸೂರು ಜಿಲ್ಲಾ ನಿರ್ದೇಶಕರಾದ ಲಕ್ಷ್ಮಣ್ ರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿ, ನಮ್ಮ ಊರಿನ ದೇವಸ್ಥಾನಗಳನ್ನು ನಾವೇ ಶುಚಿಯಾಗಿ ಇಡಬೇಕು ಎನ್ನುವ ಉದ್ದೇಶದಿಂದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ಎಲ್ಲ ದೇವಸ್ಥಾನಗಳ ಸ್ವಚ್ಛತೆಯನ್ನು ಮಾಡಲು ಹಮ್ಮಿಕೊಂಡಿರುತ್ತೇವೆ ಹಾಗೂ ತಾಲೂಕಿನಲ್ಲಿ 70 ದೇವಸ್ಥಾನಗಳ ಸ್ವಚ್ಛತೆ ಮಾಡಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಚ್ಡಿಕೋಟೆ ತಾಲೂಕಿನ ಯೋಜನಾಧಿಕಾರಿಯವರಾದ ಶಶಿಧರ್ ಎಂ ಹಾಗೂ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಅಶ್ವಿನಿ ಎಜ್ಜಿ, ಸೇವಾ ಪ್ರತಿನಿಧಿ ಭಾಗ್ಯಮ್ಮ ಹಾಗೂ ಶಂಕಮ್ಮ, ಜ್ಞಾನ ವಿಕಾಸದ ಸದಸ್ಯರು ಭಾಗವಹಿಸಿದ್ರು. ವರದಿ ಮಲಾರ ಮಹದೇವ್. ವಸಂತ ಕಾಲದಲ್ಲಿ ಏನಂತಂದ್ರೆ ಮರಗಳು ಮುಂದಕ್ಕೆಲ್ಲ ಚಿಗುರು ಹೋಗುವಂಥದ್ದು, ಒಂದು ಹೊಸ ಕಾಲ ಅಂತ ಬರ್ತದೆ. ನೋಡಿ, ಒಂದು ಮಕರ ಸಂಕ್ರಾಂತಿ ಹಬ್ಬ, ಮತ್ತೊಂದು ವಸಂತ ಕಾಲ ಸ್ಟಾರ್ಟ್ ಆಗ್ತದೆ, ಮತ್ತೊಂದು ಈಗ ನೋಡಿ ಶಬರಿಮಲೆಗೆ ಹೋಗ್ತಾರಲ್ಲ, ಮಕರ ಜ್ಯೋತಿ ಕಾಣುವಂಥದ್ದು ಮಕರ ಸಂಕ್ರಾಂತಿ. ಅದಕ್ಕಾಗಿ ಪೂಜ್ಯರು ಏನು ಮಾಡಿದ್ದಾರೆ ಅಂದರೆ, ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯರು ಈ ಮಕರ ಸಂಕ್ರಾಂತಿ ಒಳಗಡೆ ಎಲ್ಲ ಶ್ರದ್ಧಾ ಕೇಂದ್ರ, ದೇವಸ್ಥಾನ, ಮಠ, ಮಂದಿರ, ಚರ್ಚಿ, ಎಲ್ಲ ಧರ್ಮದ ದೇವಸ್ಥಾನ ರಾಜ್ಯಾದ್ಯಂತ ಸ್ವಚ್ಛತೆ ಆಗಬೇಕು ಅಂತ ಒಂದು ಆದೇಶವನ್ನು, ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅದು ಮೊನ್ನೆ 7ನೇ ತಾರೀಕಿನಿಂದ 13 ಶುಕ್ರವಾರ ತನಕ ಎಲ್ಲ ಇಡೀ ರಾಜ್ಯಾದ್ಯಂತ ಶ್ರದ್ಧಾ ಕೇಂದ್ರಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಆಗ್ತದೆ. ಒಟ್ಟು ರಾಜ್ಯದಲ್ಲಿ ಒಂದು 10,000 ಮಿಕ್ಕಿ ದೇವಸ್ಥಾನ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತೆ ಕಾರ್ಯಕ್ರಮ ಆಗ್ತದೆ. ಏನು ನೋಡಿ, ಎಚ್ಡಿಕೋಟೆ ತಾಲೂಕಿನಲ್ಲಿ ಎಷ್ಟು 67 ದೇವಸ್ಥಾನ ಶ್ರದ್ಧಾ ಕೇಂದ್ರ ಸ್ವಚ್ಛತೆ ಕಾರ್ಯಕ್ರಮ ಆಗ್ತದೆ. ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಆಗ್ತದೆ. ಇದರ ಮುಖ್ಯ ಉದ್ದೇಶ ಏನಂದರೆ, ನೋಡಿ, ಧರ್ಮಸ್ಥಳದಲ್ಲಿ ಯಾವಾಗಲೂ ಸ್ವಚ್ಛವಾಗಿ ಉಂಟಲ್ಲ ದೇವಸ್ಥಾನ, ಸ್ವಚ್ಛತೆ ಉಂಟು, ಸ್ವಚ್ಛವಾಗಿ ಉಂಟು. ಇವತ್ತು ಧರ್ಮಸ್ಥಳದ ದೇವಸ್ಥಾನ ಮಾತ್ರ ಸ್ವಚ್ಛತೆ ಇರಬಾರ್ದು, ಇಡೀ ನಮ್ಮ ರಾಜ್ಯಾದ್ಯಂತ ಸ್ವಚ್ಛ ಎಲ್ಲ ದೇವಸ್ಥಾನ, ನಮ್ಮ ಗ್ರಾಮದ, ನಮ್ಮ ಊರಿನ ಎಲ್ಲ ದೇವಸ್ಥಾನ ಸ್ವಚ್ಛವಾಗಿರಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಸ್ವಚ್ಛವಾಗಿರಬೇಕು. ನೋಡಿ, ನಾವೆಲ್ಲ ಏನಾದರೂ ಕಷ್ಟ ಸಮಸ್ಯೆ ಬಂದಾಗ ಎಲ್ಲಿ ಬರ್ತೇವೆ? ದೇವಸ್ಥಾನ ಬರ್ತೇವಲ್ಲ. ದೇವಸ್ಥಾನ ಬಂದು ದೇವರಿಗೆ ಪೂಜೆ ಮಾಡಿ, ದೇವರಿಗೆ ತಂಗಿಟ್ಟು, ದೇವಸ್ಥಾನಗಳಿಗೆ ಕುಳಿತು ಎಲ್ಲ ಮಾಡ್ತೇವೆ. ಆಗ ದೇವಸ್ಥಾನಕ್ಕೆ ತುಂಬ ಜನ ಬರುವಾಗ ದೇವಸ್ಥಾನ ಯಾವ ರೀತಿ ಇರಬೇಕು? ಸ್ವಚ್ಛವಾಗಿರಬೇಕಲ್ಲ, ಕ್ಲೀನ್ ಆಗಿರಬೇಕು. ಅಂದರೆ ಸ್ವಚ್ಛತೆ ಇದ್ದರೆ ಏನಾಗ್ತದೆ, ಅಲ್ಲಿ ದೇವರು ಇದ್ದಾರೆ, ದೇವರು ಬರ್ತಾರೆ ಅಂತ. ನೋಡಿ, ದೇವಸ್ಥಾನ ಯಾವಾಗಲೂ ಶುಚಿತ್ವವಾಗಿರಬೇಕು. ನಮ್ಮ ಊರಿನ ದೇವಸ್ಥಾನ ನಾವೇ ಶುಚಿತ್ವ ಮಾಡಬೇಕು, ನಾವೇ ಕ್ಲೀನಾಗಿಟ್ಟುಕೊಳ್ಬೇಕು ನಮ್ಮ ಊರಿನ ದೇವಸ್ಥಾನ. ಈಗ ನಮ್ಮ ಮನೆಯನ್ನು ಹೇಗೆ ಕ್ಲೀನಾಗಿ ಇಟ್ಟುಕೊಳ್ತೇವಲ್ಲ, ಬೆಳಗ್ಗೆ ಒಳಗಡೆ ಗುಡಿಸ್ತೇವೆ, ಮನೆ ಹೊರಗಡೆ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ನಮ್ಮ ಮನೆಯನ್ನು ದೇವಸ್ಥಾನದಾಗಿ ಮಾಡ್ತೇವಲ್ಲ, ಚಂದ ಮಾಡಿ. ಅಂದರೆ ಯಾರಾದರೂ ಬರುವವರಿಗೆ ಅದು ಚಂದ ಕಾಣಬೇಕು ನಮ್ಮ ಒಂದು, ಅಲ್ಲ. ಅದೇ ರೀತಿ ಇಲ್ಲಿ ದೇವಸ್ಥಾನದ ಎಲ್ಲ ಮನೆಯವರು ಬಂದು ನಮ್ಮ ನಮ್ಮ ಗ್ರಾಮದ ಊರಿನ ದೇವಸ್ಥಾನವನ್ನು ನಾವು